ஹாய் ஹலோ ஃப்ரெண்ட்ஸ், வெல்கம் பேக் டு அவர் சேனல் அரியன் மீ டாக்ஸ். ಇನ್ನೇನು ಶ್ರಾವಣ ಮಾಸ ಅನ್ನೋದು ಬರ್ತಾ ಇದೆ, ಎಲ್ಲರಿಗೂ ಗೊತ್ತಲ್ವಾ. ಶ್ರಾವಣ ಮಾಸ ಶುರುವಾಗೋದು ಯಾವಾಗಿಂದ? ಭೀಮನ ಅಮಾವಾಸ್ಯೆಯಿಂದ. ಸೊ ಕಳೆದ ವರ್ಷ ನಾನು ಭೀಮನ ಅಮಾವಾಸ್ಯೆ ವಿಡಿಯೋನ ತುಂಬ ಅಂದರೆ ತುಂಬ ಡೀಟೇಲಾಗಿ ಪ್ರತಿಯೊಂದನ್ನು ಸಹ ಸ್ಟೆಪ್ ಬೈ ಸ್ಟೆಪ್ ಆಗಿ ಯಾವ ರೀತಿ ಪೂಜೆ ಮಾಡಬೇಕು, ಮದುವೆ ಆಗಿರುವಂತಹ ಮಹಿಳೆಯರು ಯಾವ ರೀತಿ ಪೂಜೆ ಮಾಡಬೇಕು, ಅಥವಾ ಮದುವೆ ಆಗದೇ ಇರುವಂತಹ ಹೆಣ್ಮಕ್ಳು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದು ಪ್ರತಿಯೊಂದನ್ನು ಸಹ ನಾನು ಡೀಟೇಲಾಗಿ ವಿಡಿಯೋಲಿ ಹೇಳಿದ್ದೀನಿ. ಸೊ ಆ ವಿಡಿಯೋನ ನೀವೇನಾದರೂ ನೋಡದೇ ಇದ್ದರೆ ಈಗಲೇ ನೋಡಿ. ಆ ಒಂದು ವಿಡಿಯೋನ ಲಿಂಕನ್ನು ನಾನು ಕೆಳಗೆ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಸೆಕ್ಷನಲ್ಲೂ ಸಹ ಕೊಟ್ಟಿರ್ತೀನಿ. ಕಳೆದ ವರ್ಷ ಹಾಕಿದಂತಹ ಭೀಮನ ಅಮಾವಾಸ್ಯೆಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಅನ್ನೋದು ಬಂದಿದೆ ಈ ವರ್ಷ. ತುಂಬ ಜನ, ಸಾಕಷ್ಟು ಜನ ವಿಡಿಯೋನ ಇಷ್ಟಪಡ್ತಾ ಇದ್ದೀರಾ, ಹಾಗೆ ಕಮೆಂಟ್ಸ್ ಸಹ ಮಾಡ್ತಾ ಇದ್ದೀರಾ. ಸೊ ಆ ವಿಡಿಯೋಗೆ ಬಂದಿರುವಂತಹ ಕೆಲವೊಂದಿಷ್ಟು ಕಮೆಂಟ್ಸ್ಗೆ ನಾನಿವತ್ತು ಉತ್ತರ ಹೇಳಬೇಕು ಅಂತ ಇದ್ದೀನಿ. ಜ್ಯೋತಿ ಅನ್ನೋರೊಬ್ಬರು ಕಮೆಂಟ್ ಮಾಡಿ ಕೇಳಿದ್ರು, ಅಕ್ಕ ಪ್ರೆಗ್ನೆನ್ಸಿ ಇರೋರು ಅಂದರೆ ಪ್ರೆಗ್ನೆಂಟ್ ಆಗಿದ್ದೀನಿ ನಾನು 8 months ಈಗ, ಆದರೆ ನಾನು ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆನ ಮಾಡ್ಬೋದಾ ಮಾಡಬಾರ್ದಾ? ಇಲ್ಲಿ ನಮ್ಮನೆ ಹತ್ರ ಇರೋರು ಹೇಳ್ತಾ ಇದ್ದಾರೆ ಮಾಡಬಾರ್ದು, ಈ ಟೈಮಲ್ಲಿ ನೀನು ಯಾವುದೇ ವ್ರತ ಪೂಜೆ ಮಾಡೋದು ನಿನಗೆ ಫಲ ಅನ್ನೋದು ಫಲಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರು. ಸೊ ಜ್ಯೋತಿಯವರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ರೆಗ್ನೆಂಟ್ ಲೇಡೀಸ್ ಯಾಕೆ ಅಂದರೆ ಬಸರಿ ಗರ್ಭಿಣಿಯರು ಯಾಕೆ ಪೂಜೆನ ಮಾಡಬಾರ್ದು ಅಂತ ಹೇಳ್ತಾರೆ ಅಂದರೆ, ನಾನಿರೋ ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನೇನು ಇದರಲ್ಲಿ ದೊಡ್ಡ ಪರಿಣಿತೆ ಅಲ್ಲ. ಸೊ ನನಗೆ ಅನಿಸಿರೋದು, ನನಗೆ ಸರಿ ಅನ್ಸೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಆ ರೀತಿ ಮಾಡಬಾರ್ದು ಅಂತಾರೆ ಅಂದರೆ, ಈ ಒಂದು ಟೈಮಲ್ಲಿ ನೀವು ಹೆಚ್ಚಾಗಿ ಬಗ್ಗೋದು, ಎದ್ದೋಳೋದು, ಕೆಲಸ ಮಾಡೋದು ಅದೆಲ್ಲನೂ ಸಹ ಒಳ್ಳೇದಲ್ವಾ ಮಗುಗೆ, ಅಲ್ವಾ? ಸೊ ಅದಕ್ಕೋಸ್ಕರ ಆಗಿನ ಕಾಲದಲ್ಲಿ ಬಸರಿ ಹೆಂಗಸರು ಪೂಜೆ ಪುನಸ್ಕಾರ ಮಾಡೋದ್ರಿಂದ ಅವ್ರಿಗೆ ಯಾವುದೇ ಫಲ ಸಿಗೋದಿಲ್ಲ ಅಂತ ಹೇಳಿರ್ಬೋದೇನೋ. ಬಟ್ ನನಗೆ ಯಾರು, ನನ್ನ ಸುತ್ತಮುತ್ತ ಯಾರು ಈ ರೀತಿಯಾಗಿ ಯಾರು ಹೇಳಿದ್ದು ಕೇಳಿದ್ದು ನಾನು ಕೇಳಲಿಲ್ಲ, ಬಟ್ ನಿಮಗೆ ಹೇಳಿದ್ದಾರೆ ಅಂತ ಹೇಳಿದ್ರಲ್ವಾ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಆ ರೀತಿ ಏನಾದರೂ ಅವರು ಅಂದ್ಕೊಂಡು ಹೇಳಿರ್ಬೋದು. ಸೊ ನಿಮಗೆ ಅನುಕೂಲ ಅನ್ನೋದಿದ್ದರೆ, ನಿಮಗೆ ಹೆಲ್ಪ್ ಅನ್ನೋದು ಮನೆಯವರು ಮಾಡ್ತಾ ಇದ್ದಾರೆ, ನೀವೇನು ಅಷ್ಟೆಲ್ಲ ಮಾಡೋ ಅವಶ್ಯಕತೆ ಇಲ್ಲ ಅಂದರೆ ನೀವು ಆರಾಮಾಗಿ ಭೀಮೇಶ್ವರ ವ್ರತವನ್ನು ಮಾಡ್ಬೋದು. ಅಷ್ಟೇ ಅಲ್ದಿರಾ, ಈ ಒಂದು ವ್ರತನ ನೀವು ನಾನು ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿ ಮಾಡಬೇಕು ಅಂತ ಏನು ಯಾವುದೇ ರೂಲ್ ಅನ್ನೋದು ಇಲ್ಲ. ಸೊ ನಿಮಗೆ ಮಾಡೋದಕ್ಕಾದರೆ ಯಾರೇ ಆಗಲಿ ಅದೇ ರೀತಿ ನಿಷ್ಠೆಯಿಂದ ಒಂದೊಂದು ಪದ್ಧತಿಯಾಗಿ ನೀವು ಮಾಡ್ಬೋದು. ಇಲ್ಲ ಅಂದರೆ ಕೊನೆ ಪಕ್ಷ ನೀವು ಆರಾಮಾಗಿ ದೇವ್ರ ಮುಂದೆ ಹೋಗಿ ಸ್ನಾನ ಮಾಡಿಕೊಂಡು ಒಳ್ಳೆ ಶುದ್ಧವಾದಂತಹ ಬಟ್ಟೆಗಳನ್ನ ಹಾಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರ ಮುಂದೆ ಕಣ್ಮುಚ್ಚಿ ಒಂದು ನಿಮಿಷ ನನ್ನ ಗಂಡನಿಗೆ ಒಳ್ಳೆ ಆಯುಷ್ಯ ಆರೋಗ್ಯ ಎಲ್ಲ ಕೊಡಪ್ಪ, ನಮ್ಮಿಬ್ಬರ ದಾಂಪತ್ಯ ಜೀವನನ ಚೆನ್ನಾಗಿಡಪ್ಪ ಅಂತ ನೀವು ಕಣ್ಮುಚ್ಕೊಂಡು ಒಂದು ನಿಮಿಷ ಬೇಡ್ಕೊಳ್ಳಿ. ಅಷ್ಟೇ ಸಾಕು, ದೇವರ ಒಂದು ಕೃಪೆ ಅನ್ನೋದು ನಿಮ್ಮಿಬ್ಬರ ಮೇಲೆ, ದಂಪತಿಗಳ ಮೇಲೆ ಇರುತ್ತೆ. ಆಶಾ ಗೋಪಾಲ್ ಅನ್ನೋರು ಒಂದು ಕ್ವಶನ್ ಕೇಳಿದರು, ಏನಪ್ಪ ಅಂದರೆ ಈವ್ನಿಂಗ್ ಟೈಮಲ್ಲಿ ಈ ಒಂದು ವ್ರತನ ಅಂದರೆ ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ಬೋದಾ ಅಂತ. ಸೊ ಅದರಲ್ಲಿ ಯಾವುದೇ ತೊಂದರೆ ಅನ್ನೋದಿಲ್ಲ, ಬೆಳಿಗ್ಗೆ ಮತ್ತು ಸಂಜೆ ಯಾವಾಗಲೇ ಆಗಲಿ ನಾವು ಪೂಜೆಯನ್ನು ಮಾಡ್ಬೋದು, ಮನಸ್ಸಲ್ಲಿ ಭಕ್ತಿ ಮತ್ತು ಪ್ರೀತಿ ಹೊಂದಿದ್ರೆ ಸಾಕು. ಇನ್ನು ತೇಜಸ್ವಿನಿ ಅನ್ನೋರು ಒಂದು ಕಮೆಂಟ್ ಮಾಡಿದರು, ಅಂದರೆ ಈ ತೇಜಸ್ವಿನಿ ಅನ್ನೋರು ಒಂದೂರಲ್ಲಿದ್ದಾರೆ, ಅವರ ಹಸ್ಬೆಂಡು ಬೇರೆ ಕಡೆ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು, ನನ್ನ ಹಸ್ಬೆಂಡು ಅದು ವೀಕ್ ಡೇಸ್ ಆಗಿರೋದ್ರಿಂದ, ವರ್ಕಿಂಗ್ ಡೇಸ್ ಆಗಿರೋದ್ರಿಂದ ಗುರುವಾರ ಅವ್ರು ಇಲ್ಲಿಗೆ ಬರೋದಕ್ಕಾಗೋದಿಲ್ಲ, ಅವ್ರು ಸಂಡೇ ಬರ್ತಾರೆ, ನಾನು ಗುರುವಾರದ ದಿನ ಪೂಜೆ ಎಲ್ಲ ಮಾಡಿ ಸಂಡೆ ನಾನು ಆ ಒಂದು ದಾರನ ಕಟ್ಬೋದಾ ಅಂತ ಅವರು ಕಮೆಂಟ್ ಮಾಡಿ ಕೇಳಿದ್ರು. ಅಥವಾ ಈ ವಿಡಿಯೋ ಮುಖಾಂತರ ಕೊಡುವಂತಹ ಉತ್ತರ ಏನಪ್ಪ ಅಂತವ್ರಿಗೆ ಅಂದರೆ, ಆರಾಮಾಗಿ ನೀವು ಮಾಡ್ಬೋದು. ನೀವು ಗುರುವಾರದ ದಿನ ಅಮಾವಾಸ್ಯೆ ದಿನ ನೀವೆಲ್ಲ ಪೂಜೆಯನ್ನೆಲ್ಲ ಮಾಡಿ ನೀವು ದೇವರಿಗೆಲ್ಲನೂ ಸಹ ಬೇಡ್ಕೊಂಡು ನೀವು ನಿಷ್ಠೆಯಿಂದ ಪೂಜೆಯನ್ನು ಮಾಡಿ ಆ ಕಂಕಣ ಇರುತ್ತಲ್ವ, ಆ ಎರಡು ಕಂಕಣ ನೀವು ಕಟ್ಟಿಸ್ಕೊಳ್ಳೋದು ಮತ್ತು ನಿಮ್ಮ ಹಸ್ಬೆಂಡ್ಗೆ ಕಟ್ಟೋದು, ಇವೆರಡನ್ನು ಸಹ ನೀವು ಎರಡು ದಾರಗಳನ್ನು ಸಹ ನೀವು ದೇವ್ರ ಮುಂದೆ ದೇವ್ರ ಮನೆಯಲ್ಲೇ ಇಟ್ಟು ನೀವು ಕೈ ಮುಗಿದು ಇರಿ. ಅವರು ಯಾವಾಗ ನಿಮ್ಮ ಹಸ್ಬೆಂಡ್ ಬರ್ತಾರೋ, ಸಂಡೆ ಬರ್ತಾರೋ ಅಥವಾ ಇನ್ಯಾವತ್ತು ಬರ್ತಾರೋ, ಆ ದಿನ ನೀವು ಆ ದಾರಗಳನ್ನು ಮತ್ತೆ ನೀವು ಎರಡು ಕಡ್ಡಿಯನ್ನು ಹಚ್ಚಿ ದೇವರಿಗೆ ಪೂಜೆ ಮಾಡಿ ದೇವ್ರ ಮುಂದೆ ಇಬ್ಬರೂ ಸಹ ದಾರಗಳನ್ನು ಕಟ್ಕೊಳ್ಳಿ. ಇನ್ನು ಭಾನುಪ್ರಿಯಾ ಅನ್ನೋರು ಒಂದು ಕೆಲವೊಂದಿಷ್ಟು ಕ್ವಶನ್ಸ್ನ ಕೇಳಿದ್ದಾರೆ. ಅವರು ಒಂದು ಕ್ವಶನ್ ಅಲ್ಲ, ಕೆಲವೊಂದಿಷ್ಟು ಕ್ವಶನ್ಸ್ನ ಕೇಳಿದ್ದಾರೆ. ಏನಪ್ಪ ಅದು ಒಂದೊಂದಾಗಿ ಕೇಳಿದ್ದಾರೆ. ಮೊದಲನೇ ಕ್ವಶನ್ ಏನಪ್ಪ ಅಂದರೆ, ಅಕ್ಕ ಉಡಿ ತುಂಬೋದು ಹೇಗೆ ಅಂತ ಹೇಳಿದ್ರಲ್ವ, ಅದು ಹೇಗೆ ಹೇಳಿ ಅಂತ. ಸೊ ಭಾನುಪ್ರಿಯಾ ಅವರೇ, ನಾನು ವಿಡಿಯೋಲಿ ಡೀಟೇಲಾಗಿ ಹೇಳಿದ್ದೀನಿ. ಉಡಿ ತುಂಬೋದಕ್ಕೆ ಅಂದರೆ, ನಾನೊಂದು ಪ್ಲೇಟನ್ನು ತಗೊಂಡು ಅದಕ್ಕೆ ಕಡಲೆ ಮತ್ತು ಅಕ್ಕಿ ಅವೆಲ್ಲ ಕೊಬ್ಬರಿ ಬಟ್ಲು ಮತ್ತು ಬಾಳೆಹಣ್ಣು ಎಲೆ ಅಡಿಕೆ ಅವೆಲ್ಲ ಇಟ್ಟಿದ್ನಲ್ವ ಉಡಿ ತುಂಬೋದು ಅಂತಲೇ ನಿಮಗೆ ತೋರಿಸಿದ್ದೀನಿ, ಕ್ಲಿಯರಾಗಿ ತೋರಿಸಿದ್ದೀನಿ. ನೀವು ಇನ್ನೊಂದ್ಸಲ ನೀವು ಆ ವಿಡಿಯೋನ ನೋಡಿ, ನಿಧಾನಕ್ಕೆ ನೋಡಿ, ನಿಮಗೆ ಆ ವಿಡಿಯೋಲಿ ಸಿಗುತ್ತೆ. ಸೊ ಕಂಪ್ಲೀಟಾಗಿ ನಾನು ಡೀಟೇಲಾಗಿ ವಿಡಿಯೋಲಿ ಹೇಳಿದ್ದೀನಿ. ಸೊ ವಿಡಿಯೋನ ಇನ್ನೊಂದ್ಸಲ ನಿಧಾನಕ್ಕೆ ನೋಡಿ, ನಿಮಗೆ ಆನ್ಸರ್ ಅನ್ನೋದು ಸಿಗುತ್ತೆ. ಈ ಉಡಿನ ನೀವು ದೇವಸ್ಥಾನಕ್ಕೆ ತಗೊಂಡೋಗು, ಯಾರಾದರೂ ಅರ್ಚಕರಿಗೆ ನೀವು ಕೊಡಬೇಕಾಗತ್ತೆ.
ಇನ್ನು ಭಾನುಪ್ರಿಯ ಅವ್ರು ಕೇಳಿದಂತಹ ಎರಡನೇ ಪ್ರಶ್ನೆ ಏನಪ್ಪ ಅಂದ್ರೆ, ನಾವು ಜ್ಯೋತಿರ್ಭೀಮೇಶ್ವರ ಹಬ್ಬದ ದಿನ ಅಂದ್ರೆ ಆ ವ್ರತ ದಿನ ದೀಪಗಳನ್ನ ಇಟ್ಟು ಪೂಜೆ ಮಾಡೋದನ್ನ ನಾನು ತೋರಿಸಿದ್ದೀನಿ ವಿಡಿಯೋಲಿ ಅಲ್ವಾ. ಸೊ ಆ ದೀಪಗಳನ್ನ ಯಾವ ದಿನ ನಾವು ತೆಗಿಬೇಕು ಅಂತ ಕೇಳಿದ್ದಾರೆ. ಸೊ ಅದು ಏನಪ್ಪ ಅಂದ್ರೆ, ನಾವೇ ಇವಾಗ ಗುರುವಾರ ಬಿದ್ದಿರೋದ್ರಿಂದ ಈ ಸಲ ಭೀಮನ ಅಮಾವಾಸ್ಯೆ ಅನ್ನೋದು ಗುರುವಾರ ಬಿದ್ದಿದೆ ಅಲ್ವಾ. ಸೊ ನಾವು ಗುರುವಾರ ಭೀಮನ ಅಮಾವಾಸ್ಯೆ ಪೂಜೆನ ಮಾಡಿರೋದ್ರಿಂದ ಶುಕ್ರವಾರ ತೆಗಿಯೋದಕ್ಕೆ ಹೋಗ್ಬೇಡಿ. ಶುಕ್ರವಾರ ತುಂಬಾ ಒಳ್ಳೆ ದಿನ ಅಲ್ವಾ. ಶುಕ್ರವಾರನೂ ಸಹ ನೀವು ಆ ದೀಪಗಳಿಗೆ ಪೂಜೆಯನ್ನ ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡಿ ಶನಿವಾರ ನೀವು ದೀಪಗಳನ್ನ ತೆಗೀರಿ. ಇನ್ನು ಭಾನುಪ್ರಿಯ ಅವ್ರು ಕೇಳಿದಂತಹ ಮೂರನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಈವ್ನಿಂಗ್ ಟೈಮು ಕೆಂಪಾರತಿ ಮಾಡ್ತಾರೆ ಅಂತ ಕೇಳಿದ್ದೀನಿ, ಅದು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ತೀರಾ ಅಂತ. ಸೊ ಭಾನುಪ್ರಿಯ ಅವರೇ, ಈವ್ನಿಂಗ್ ಟೈಮ್ ಕೆಂಪಾರತಿ ಅನ್ನೋದು ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು, ಮನೆಗಂತೂ ತುಂಬ ಶ್ರೇಯಸ್ ಆಗಿರುವಂಥದ್ದು. ಈ ಕೆಂಪಾರತಿನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬೆಳಗಬೇಕು ಅನ್ನೋದನ್ನ ನಾನು ಡೀಟೇಲ್ ಆಗಿ ಅದನ್ನೇ ಒಂದು ಸಪ್ರೇಟ್ ವಿಡಿಯೋ ಅನ್ನೋದನ್ನ ಮಾಡಿದ್ದೀನಿ. ಸೊ ಆ ವಿಡಿಯೋನು ಸಹ ಲಿಂಕನ್ನು ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇನ್ನು ನಾಲ್ಕನೇ ಪ್ರಶ್ನೆ ಬಂದು ಆ ಒಂದು ವಿಡಿಯೋ. ಸೊ ಈ ನಾನು ಹೇಳ್ತಾ ಇರುವಂತಹ ಎಲ್ಲ ಆನ್ಸರ್ಸು ಸಹ ನೀವು ಕಳೆದ ವರ್ಷ ಜ್ಯೋತಿರ್ಭೀಮೇಶ್ವರ ವಿಡಿಯೋನ ನೋಡಿರೋರಿಗೆ ಅರ್ಥ ಆಗುತ್ತೆ. ಇವ್ರು ಏನು ಕ್ವೆಶನ್ ಕೇಳ್ತಾ ಇದ್ದಾರೆ, ನಾನೇನು ಆನ್ಸರ್ ಹೇಳ್ತಾ ಇದ್ದೀನಿ ಅಂತ ನೋಡದೇ ಇರೋರು ಈಗಲೇ ಆ ವಿಡಿಯೋನ ನೋಡಿ. ವಿಡಿಯೋ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಡೀಟೇಲಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಇವ್ರು ಕೇಳಿದಂತಹ ಪ್ರಶ್ನೆ ಏನು ಅಂದರೆ, ದೀಪಕ್ಕೆ ನೀವು ಹಾಕಿದ್ರಲ್ವ, ಏನು ಹಾಕಿದ್ದು ಅಂದರೆ ಎಣ್ಣೆ ಹಾಕಿದ್ದೀರಾ ಅಥವಾ ತುಪ್ಪ ಹಾಕಿದ್ದೀರಾ ಅನ್ನೋ ರೀತಿಯಲ್ಲಿ ಅವರು ಕ್ವಶನ್ ಅನ್ನೋದನ್ನ ಕೇಳಿದ್ದಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ದೇವರಿಗೆ ದೀಪದ ಎಣ್ಣೆನ ಹಾಕಿ ದೀಪವನ್ನು ಹಚ್ಚಿದ್ದೀನಿ. ಸೊ ನಿಮ್ಮೆಲ್ಲ ಕಮೆಂಟ್ಸ್ಗೆ ನಾನು ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಆನ್ಸರ್ ಅನ್ನೋದನ್ನ ಮಾಡಿದ್ದೀನಿ. ಸೊ ನೀವು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಕಳೆದ ವರ್ಷ ಹಾಕಿದಂತಹ ವಿಡಿಯೋಗೆ ಇಷ್ಟೊಂದು ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಿಮ್ಮೆಲ್ಲರ ಪ್ರೀತಿಗೆ ನಿಜವಾಗ್ಲೂ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಇದೇ ರೀತಿ ನಮ್ಮ ಎಲ್ಲ ವಿಡಿಯೋಸ್ನ ನೋಡಿ ನಮಗೆ ಸಹಕರಿಸಬೇಕು ಅಂತ ನಿಮ್ಮನ್ನೆಲ್ಲನೂ ಸಹ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಕಮೆಂಟ್ಸ್ಗೂ ಸಹ ಆಲ್ಮೋಸ್ಟ್ ನಾನು ಅಲ್ಲೇ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಆಯ್ದ ಪ್ರಶ್ನೆಗಳಿಗೆ ಮಾತ್ರ ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇದೇ ಪ್ರಶ್ನೆ ಅವ್ರಿಗಷ್ಟೇ ಅಲ್ದಿರೋ ಬೇರೆಯವ್ರಿಗೂ ಸಹ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೂ ಉಪಯೋಗಕ್ಕೆ ಆಗುತ್ತೆ ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನೂ ಏನಾದರೂ ನಿಮ್ಮಲ್ಲಿ ಡೌಟ್ಸ್ ಅನ್ನೋದಿದ್ದರೆ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ, ನಾನು ಎಲ್ಲದಕ್ಕೂ ಸಹ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಅಂದರೆ ಅದಕ್ಕೆಲ್ಲನೂ ಸಹ ನಾನು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದರೆ ಈಗಲೇ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆವಾಗ ನಾವು ಮಾಡೋ ಎಲ್ಲ ವಿಡಿಯೋವಿನ ನೋಟಿಫಿಕೇಷನ್ ಅನ್ನೋದು ನಿಮಗೆ ತಲುಪುತ್ತೆ. ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.